ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ನವ್ಯ ಪ್ರಸಾದ್ ನೆಲ್ಯಾಡಿ. ವೆಲ್ಕಮ್ ಬ್ಯಾಕ್ ಟು ನವ್ಯ ದೇವಿ ಪ್ರಸಾದ್ ಯೂಟ್ಯೂಬ್ ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಒಂದು ಸ್ವರಚಿತ ಕವನ ಇದು. ಕವನದ ಶೀರ್ಷಿಕೆ ಸತಿಪತಿಯರ ಬಾಂಧವ್ಯ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ಈ ಕವನ ಅರ್ಪಣೆ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ಈ ಕವನ ಅರ್ಪಣೆ. ಇರಬೇಕು ಅರ್ಥೈಸಿಕೊಳ್ಳುವ ಪತಿ, ಇರಬೇಕು ಖುಷಿಯನ್ನು ಹಂಚಿಕೊಳ್ಳುವ ಸತಿ. ಇರಬೇಕು ಅರ್ಥೈಸಿಕೊಳ್ಳುವ ಪತಿ, ಇರಬೇಕು ಖುಷಿಯನ್ನು ಹಂಚಿಕೊಳ್ಳುವ ಸತಿ. ಇರಬೇಕು ಗೌರವಿಸುವ ಪತಿ, ಇರಬೇಕು ತಪ್ಪನ್ನು ತಿದ್ದುವ ಸತಿ. ಇರಬೇಕು ಗೌರವಿಸುವ ಪತಿ, ಇರಬೇಕು ತಪ್ಪನ್ನು ತಿದ್ದುವ ಸತಿ. ಇರಬೇಕು ಅನುಮಾನಿಸದ ಪತಿ, ಇರಬೇಕು ಬದುಕಿಗೆ ಸ್ಫೂರ್ತಿ ತುಂಬುವ ಸತಿ. ಇರಬೇಕು ಅನುಮಾನಿಸದ ಪತಿ, ಇರಬೇಕು ಬದುಕಿಗೆ ಸ್ಫೂರ್ತಿ ತುಂಬುವ ಸತಿ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ತ್ಯಾಗದ ಪ್ರತೀಕ ನೀನಾದರೆ ಮಮತೆಯ ಪ್ರತೀಕ ನಾನು. ಸಂಬಂಧಗಳ ಹುಟ್ಟು ನಿನ್ನಿಂದ, ಸಂಬಂಧಗಳ ಉಳಿವು ನನ್ನಿಂದ. ತ್ಯಾಗದ ಪ್ರತೀಕ ನೀನಾದರೆ ಮಮತೆಯ ಪ್ರತೀಕ ನಾನು. ಸಂಬಂಧಗಳ ಹುಟ್ಟು ನಿನ್ನಿಂದ, ಸಂಬಂಧಗಳ ಉಳಿವು ನನ್ನಿಂದ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ಪತಿಯೊಡನೆ ಅದೆಷ್ಟೋ ಶ್ರೀಮಂತಿಕೆ ಇದ್ದರೂ ಸತಿಗಾಗಿ ನಿನ್ನೊಡನೆ ಸಮಯವೇ ಇಲ್ಲದಿದ್ದರೆ ನಿನ್ನ ಶ್ರೀಮಂತಿಕೆಗೆ ಅರ್ಥವೇ ಇಲ್ಲ. ಸತಿಯೊಡನೆ ಅದೆಷ್ಟೋ ಸೌಂದರ್ಯವಿದ್ದರೂ ಅವನ ಮಾತಿಗಾಗಿ ಕಾಯುವ ತಾಳ್ಮೆ ನಿನ್ನೊಡನೆ ಇಲ್ಲದಿದ್ದರೆ ನಿನ್ನ ಸೌಂದರ್ಯಕ್ಕೆ ಬೆಲೆನೇ ಇಲ್ಲ. ಸತಿಯೊಡನೆ ಅದೆಷ್ಟೋ ಸೌಂದರ್ಯವಿದ್ದರೂ ಅವನ ಮಾತಿಗಾಗಿ ಕಾಯುವ ತಾಳ್ಮೆಯು ನಿನ್ನೊಡನೆ ಇಲ್ಲದಿದ್ದರೆ ನಿನ್ನ ಸೌಂದರ್ಯಕ್ಕೆ ಬೆಲೆನೇ ಇಲ್ಲ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ಒರಟು ಸ್ವಭಾವದಿಂದ ಎಲ್ಲರನ್ನೂ ಎಲ್ಲ ಸಂಬಂಧವನ್ನು ಕಳೆದುಕೊಳ್ಳದಿರು. ತುಸು ಮುತ್ತಿನಂತ ಮಾತಿನಿಂದ ನಗುವಿನಿಂದಲೇ ಸಂಬಂಧವನ್ನು ಆಭರಣವನ್ನಾಗಿಸು. ಹೊರಟು ಸ್ವಭಾವದಿಂದ ಎಲ್ಲರನ್ನೂ ಎಲ್ಲ ಸಂಬಂಧವನ್ನು ಕಳೆದುಕೊಳ್ಳದಿರು. ತುಸು ಮುತ್ತಿನಂತ ಮಾತಿನಿಂದ ನಗುವಿನಿಂದಲೇ ಸಂಬಂಧವೆಂಬುದನ್ನು ಆಭರಣವನ್ನಾಗಿಸು. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ಒರಟು ಸ್ವಭಾವದಿಂದ ಎಲ್ಲರನ್ನೂ ಎಲ್ಲ ಸಂಬಂಧವನ್ನು ಕಳೆದುಕೊಳ್ಳದಿರು. ತುಸು ಮುತ್ತಿನಂತ ಮಾತಿನಿಂದ ನಗುವಿನಿಂದಲೇ ಸಂಬಂಧವೆಂಬ ಆಭರಣವನ್ನಾಗಿಸು. ಸತಿಯು ನೋವಿನಲ್ಲಿದ್ದರೆ ಪತಿಯ ಪ್ರೀತಿಯ ಮಾತುಗಳ ಜೊತೆ ಸ್ವಲ್ಪ ಸಮಯವ ಅವಳಿಗಾಗಿ ಮೀಸಲಿಡು. ಜೀವನದಲ್ಲಿ ನೋವಿಗೆ ಜಾಗವೇ ಇಲ್ಲ. ಸತಿಯು ನೋವಿನಲ್ಲಿದ್ದೊಡನೆ ಪತಿಯ ಪ್ರೀತಿಯ ಮಾತುಗಳೊಂದಿಗೆ ಸ್ವಲ್ಪ ಸಮಯವ ಅವಳಿಗಾಗಿ ಮೀಸಲಿಡು. ಜೀವನದಲ್ಲಿ ನೋವಿಗೆ ಜಾಗವೇ ಇಲ್ಲ. ಎಲ್ಲರನ್ನೂ ಒಗ್ಗೂಡಿಸುವ ಕಲೆ ಮತ್ತು ಸಂಬಂಧದ ಬೆಲೆ ಸತಿಗೆ ತಿಳಿದಿದ್ದರೆ ಅವಳಿಗೂ ಪತಿಯ ಹೃದಯದಲ್ಲಿ ನೆಲೆ ಶಾಶ್ವತ. ಎಲ್ಲರನ್ನೂ ಎಲ್ಲವನ್ನು ಒಗ್ಗೂಡಿಸುವ ಕಲೆ ಸಂಬಂಧದ ಬೆಲೆ ಸತಿಗೆ ತಿಳಿದಿದ್ದರೆ ಅವಳಿಗೂ ಪತಿಯ ಹೃದಯದಲ್ಲಿ ನೆಲೆ ಶಾಶ್ವತ. ಎಲ್ಲರನ್ನೂ ಎಲ್ಲವನ್ನು ಒಗ್ಗೂಡಿಸುವ ಕಲೆ ಮತ್ತು ಸಂಬಂಧದ ಬೆಲೆ ಸತಿಗೆ ತಿಳಿದಿದ್ದರೆ ಅವಳಿಗೂ ಪತಿಯ ಹೃದಯದಲ್ಲಿ ನೆಲೆ ಶಾಶ್ವತ. ಹೊರಗಡೆ ಪ್ರಪಂಚಕ್ಕೆ ಸತಿಯು ಕಾಲಿಟ್ಟಾಗ ನೀನು ಗೌರವ ಕೊಟ್ಟರೆ ಒಳಗಡೆ ಮನೆ ಎಂಬ ಪ್ರಪಂಚದಲ್ಲಿ ನಿನಗೆ ಗೌರವ ತಾನಾಗೆ ದಕ್ಕುತ್ತೆ. ಹೊರಗಡೆ ಪ್ರಪಂಚಕ್ಕೆ ಸತಿಯು ಕಾಲಿಟ್ಟಾಗ ನೀನು ಗೌರವವನ್ನು ಕೊಟ್ಟರೆ ಒಳಗಡೆ ಮನೆ ಎಂಬ ಪ್ರಪಂಚದಲ್ಲಿ ನಿನಗೆ ಗೌರವ ತಾನಾಗೆ ದಕ್ಕುತ್ತೆ. ನಂಬಿಕೆಯನ್ನು ನೀನು ಅವಳ ಮೇಲೆ ಇಟ್ಟರೆ ನಿನ್ನ ಮನೆಯಲ್ಲಿ ಕಂಬನಿಗೆ ಜಾಗವೇ ಇಲ್ಲ. ನಂಬಿಕೆ ಎಂಬುದನ್ನು ನೀನು ಅವಳ ಮೇಲೆ ಇಟ್ಟರೆ ನಿನ್ನ ಮನೆಯಲ್ಲಿ ಕಂಬನಿಗೆ ಜಾಗವೇ ಇಲ್ಲ. ಆ ನಂಬಿಕೆಯನ್ನು ಸತಿಯು ಉಳಿಸಿಕೊಂಡರೆ ಜೀವನವು ಪ್ರತಿದಿನವೂ ಬೆಲ್ಲ.
ಜೀವನದ ಸೂತ್ರವು ಇವು ಎಲ್ಲ ಸತಿಪತಿಯರ ಬಾಂಧವ್ಯಕ್ಕೆ ಇದುವೇ ಮೂಲ. ಆ ನಂಬಿಕೆಯನ್ನು ಸತಿಯು ಉಳಿಸಿಕೊಂಡರೆ ಜೀವನವು ಪ್ರತಿದಿನವೂ ಬೆಲ್ಲ. ಜೀವನದ ಸೂತ್ರವು ಇವು ಎಲ್ಲ ಸತಿಪತಿಯರ ಬಾಂಧವ್ಯಕ್ಕೆ ಕಾರಣವೇ ಇದುವೇ ಮೂಲ. ಆ ನಂಬಿಕೆಯನ್ನು ಸತಿಯು ಉಳಿಸಿಕೊಂಡರೆ ಜೀವನವು ಪ್ರತಿದಿನವೂ ಬೆಲ್ಲ. ಜೀವನದ ಸೂತ್ರವು ಇವು ಎಲ್ಲ ಸತಿಪತಿಯರ ಬಾಂಧವ್ಯಕ್ಕೆ ಕಾರಣ ಇದುವೇ ಮೂಲ. ಪತಿಯ ಮಾತಿಗೆ ಕೋಪದಿಂದಲೇ ಮರು ಉತ್ತರಿಸದಿರು, ಮೌನದಿಂದ ಚಿಂತಿಸಿ ಸಮಯ ನೋಡಿ ನಿನ್ನ ಮನದ ಮಾತನ್ನು ಚೆಲ್ಲು. ಮಾತಿಗೆ ಮಾತು ಬೆಳೆಸಿದರೆ ಜೀವನವೆಂಬುದು ಆಗುವುದು ಮುಳ್ಳು. ಪತಿಯ ಮಾತಿಗೆ ಕೋಪದಿಂದಲೇ ಮರು ಉತ್ತರಿಸದಿರು, ಮೌನದಿಂದ ಚಿಂತಿಸಿ ಸಮಯವ ನೋಡಿ ನಿನ್ನ ಮನದ ಮಾತನ್ನು ಚೆಲ್ಲು. ಮಾತಿಗೆ ಮಾತು ಬೆಳೆಸಿದರೆ ಜೀವನವೆಂಬುದು ಆಗುವುದು ಮುಳ್ಳು. ಪತಿಯ ದುಃಖಕ್ಕೆ ಹೆಂಡತಿಯ ಮಡಿಲು ಸಾಂತ್ವನವಾದರೆ, ಸತಿಯ ನೋವಿಗೆ ಪತಿಯ ಹೆಗಲು ಜೊತೆಯಾದರೆ ಬಾಂಧವ್ಯಕ್ಕೆ ಇನ್ನೇನು ಬೇಕು. ಪತಿಯ ದುಃಖಕ್ಕೆ ಹೆಂಡತಿಯ ಮಡಿಲು ಸಾಂತ್ವನವಾದರೆ, ಸತಿಯ ನೋವಿಗೆ ಪತಿಯ ಹೆಗಲು ಜೊತೆಯಾದರೆ ಬಾಂಧವ್ಯಕ್ಕೆ ಇನ್ನೇನು ಬೇಕು. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ಪತಿಯು ಕಷ್ಟದಲ್ಲಿದ್ದೊಡನೆ ಸತಿಯ ಸಾಂತ್ವನದ ನುಡಿಗಳಿಗೆ ಪತಿಯ ಕಷ್ಟವೆಲ್ಲ ಮಾಯವಾಗುವುದು. ಪತಿಯು ಕಷ್ಟದಲ್ಲಿದ್ದೊಡನೆ ಸತಿಯ ಸಾಂತ್ವನದ ನುಡಿಬೇಕೇ ಹೊರತು ಚುಚ್ಚಿ ಮಾತನಾಡುವ ಕೆಟ್ಟ ಹವ್ಯಾಸವಲ್ಲ. ಪತಿಯು ಕಷ್ಟದಲ್ಲಿದ್ದೊಡನೆ ಸತಿಯ ಸಾಂತ್ವನದ ನುಡಿಗಳಿಗೆ ಕಷ್ಟವೆಲ್ಲ ಮಾಯವಾಗುವುದು. ಪತಿಯು ಕಷ್ಟದಲ್ಲಿದ್ದೊಡನೆ ಸತಿಯ ಸಾಂತ್ವನದ ನುಡಿಬೇಕೇ ಹೊರತು ಚುಚ್ಚಿ ಮಾತನಾಡುವ ಕೆಟ್ಟ ಹವ್ಯಾಸವಲ್ಲ. ಮಧುರ ಬಾಳ ನಿನಾದದಲ್ಲಿ ಸರಿಗಮಪ ಹಾಡುತ್ತಾ ಪ್ರೀತಿಯ ಮಹಲು ಕಟ್ಟಲು ಹೊರಟಿರುವ ಜೋಡಿಗೆ ನನ್ನೀ ಕವನ ಅರ್ಪಣೆ. ತ್ಯಾಗದ ಪ್ರತೀಕ ನೀನಾದರೆ ಮಮತೆಯ ಪ್ರತೀಕ ನಾನು. ಸಂಬಂಧಗಳ ಹುಟ್ಟು ನಿನ್ನಿಂದ, ಸಂಬಂಧಗಳ ಉಳಿವು ನನ್ನಿಂದ. ತ್ಯಾಗದ ಪ್ರತೀಕ ನೀನಾದರೆ ಮಮತೆಯ ಪ್ರತೀಕ ನಾನು. ಸಂಬಂಧಗಳ ಹುಟ್ಟು ನಿನ್ನಿಂದ, ಸಂಬಂಧಗಳ ಉಳಿವು ನನ್ನಿಂದ.